ನಮಸ್ಕಾರ, ಎ ಡಿಜಿಟಲ್ ವಾರ್ತೆಗೆ ಸ್ವಾಗತ. ವಾರ್ತೆಗಳ ವಿವರ. ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಆರೋಗ್ಯದಲ್ಲಿ ಮತ್ತಷ್ಟು ಚೇತರಿಕೆ ಕಂಡಿದ್ದು ಶನಿವಾರ ಕಿರಿಯ ಶ್ರೀಗಳೊಂದಿಗೆ ಇಷ್ಟಲಿಂಗ ಪೂಜೆ ನಡೆಸಿದ್ದಾರೆ. ಸಿದ್ದಗಂಗಾ ಮಠದ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಆರೋಗ್ಯದಲ್ಲಿ ಮತ್ತಷ್ಟು ಚೇತರಿಕೆ ಕಂಡುಬಂದಿದ್ದು ಶನಿವಾರ ಮುಂಜಾನೆ ಕಿರಿಯ ಶ್ರೀಗಳೊಂದಿಗೆ ಇಷ್ಟಲಿಂಗ ಪೂಜೆ ನಡೆಸಿದ್ದಾರೆ. ಈ ಕುರಿತು ಮಾಹಿತಿ ನೀಡಿದ ಶ್ರೀಗಳ ಆಪ್ತ ವೈದ್ಯ ಡಾಕ್ಟರ್ ಪರಮೇಶ್ವರ್, ಶ್ರೀಗಳ ಉಸಿರಾಟದ ಸಮಸ್ಯೆ ಹತೋಟಿಗೆ ಬಂದಿದೆ. ರಕ್ತದಲ್ಲಿನ ಸೋಂಕಿನ ಅಂಶ ಕಡಿಮೆಯಾಗಿದ್ದು ಇನ್ನು 2-3 ವಾರಗಳಲ್ಲಿ ಪೌಷ್ಟಿಕಾಂಶ ಸಹಜ ಸ್ಥಿತಿಗೆ ಬಂದರೆ ಶ್ರೀಗಳು ಪೂರ್ಣ ಗುಣಮುಖರಾಗುತ್ತಾರೆ ಎಂದು ತಿಳಿಸಿದರು. ಶ್ರೀಗಳಿಗೆ ಕೃತಕ ಉಸಿರಾಟದ ವ್ಯವಸ್ಥೆ ತೆಗೆಯಲಾಗಿದ್ದು ಸ್ವಂತ ಉಸಿರಾಟದ ಶಕ್ತಿ ಹೊಂದಿದೆ. ಹಂತ ಹಂತವಾಗಿ ಪ್ರೋಟೀನ್ ಅಂಶ ಹೆಚ್ಚಳಕ್ಕೆ ಔಷಧಿ ನೀಡುತ್ತವೆ. ಶ್ರೀಗಳ ಆರೋಗ್ಯದಲ್ಲಿ ಪವಾಡ ಸದೃಶ ರೀತಿಯಲ್ಲಿ ಚೇತರಿಕೆ ಕಾಣುತ್ತಿದ್ದು ಇದು ನಮಗೂ ಕೂಡ ಸಂತಸ ತಂದಿದೆ. ಅವರ ದರ್ಶನಕ್ಕೆ ಇನ್ನೂ ಕಾಲಾವಕಾಶ ಬೇಕಾಗಿದೆ. ಭಕ್ತರು ಸಹಕರಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಇನ್ನು ಶ್ರೀಗಳ ಆರೋಗ್ಯ ಚೇತರಿಕೆಗೆ ಕಿರಿಯ ಶ್ರೀಗಳು ಸಂತಸಗೊಂಡಿದ್ದು ಅವರು ಬೇಗ ಚೇತರಿಕೆ ಕಾಣಲಿದ್ದಾರೆ. ಭಕ್ತರು ಆತಂಕ ಪಡುವ ಅಗತ್ಯವಿಲ್ಲ ಎಂದು ತಿಳಿಸಿದ್ದಾರೆ. ಇನ್ನು ಶ್ರೀಗಳ ಆರೋಗ್ಯ ವಿಚಾರಿಸಲು ಕಳೆದ 2 ದಿನಗಳಿಂದ ಗಣ್ಯಾತಿ ಗಣ್ಯರೇ ಶ್ರೀಮಠಕ್ಕೆ ಆಗಮಿಸಿದ್ರು. ಸಿಎಂ ಕುಮಾರಸ್ವಾಮಿ, ಡಿಸಿಎಂ ಪರಮೇಶ್ವರ್, ಗೃಹ ಸಚಿವ ಎಂಬಿ ಪಾಟೀಲ್, ಮಾಜಿ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಜನಪ್ರತಿನಿಧಿಗಳು, ವಿವಿಧ ಮಠಾಧೀಶರು ಭೇಟಿ ನೀಡಿ ಶ್ರೀಗಳ ದರ್ಶನ ಪಡೆದು ಆರೋಗ್ಯ ವಿಚಾರಿಸಿದ್ರು. ಇದೀಗ ಶ್ರೀಗಳ ಆರೋಗ್ಯದಲ್ಲಿ ಚೇತರಿಕೆ ಕಂಡಿರುವುದು ಎಲ್ಲರಲ್ಲೂ ಸಂತಸ ಮೂಡಿಸಿದ. ಸರ್ಕಾರ ಮತ್ತು ಜನಪ್ರತಿನಿಧಿಗಳ ರೆಸಾರ್ಟ್ ರಾಜಕಾರಣ ಖಂಡಿಸಿ ತುಮಕೂರಿನಲ್ಲಿ ರೈತಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ವು. ರಾಜ್ಯ ಸಮ್ಮಿಶ್ರ ಸರ್ಕಾರದ ರೆಸಾರ್ಟ್ ರಾಜಕಾರಣ ಖಂಡಿಸಿ ತುಮಕೂರಿನಲ್ಲಿ ರೈತ ಕಾರ್ಮಿಕ ಮತ್ತು ಪ್ರಗತಿಪರ ಸಂಘಟನೆಗಳ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ನಗರದ ಟೌನ್ಹಾಲ್ ವೃತ್ತದಲ್ಲಿ ಜಮಾಯಿಸಿದ ಕಾರ್ಯಕರ್ತರು ಅಧಿಕಾರ ಪಡೆಯಲು ವಿರೋಧ ಪಕ್ಷಗಳು ನಡೆಸುತ್ತಿರುವ ರೆಸಾರ್ಟ್ ರಾಜಕಾರಣ, ಅಧಿಕಾರ ಉಳಿಸಿಕೊಳ್ಳಲು ಸರ್ಕಾರ ಮಾಡುತ್ತಿರುವ ತಂತ್ರ, ರೆಸಾರ್ಟ್ ರಾಜಕಾರಣವನ್ನು ಖಂಡಿಸಿದ್ರು. ಈ ವೇಳೆ ಮುಖಂಡ ಬಿ ಉಮೇಶ್ ಮಾತನಾಡಿ, ಸರ್ಕಾರದ ಪ್ರತಿನಿಧಿಗಳು ಜನಪರ ಕೆಲಸ ಮಾಡುವುದು ಬಿಟ್ಟು ರೆಸಾರ್ಟ್ಗೆ ಹೋಗಿ ಅಲ್ಲಿ ಕಾಲ ಕಳೆಯುತ್ತಿದ್ದಾರೆ. ರಾಜ್ಯದಲ್ಲಿ ರೈತರು ಕಷ್ಟ ಅನುಭವಿಸುತ್ತಿದ್ದು ಜಾನುವಾರುಗಳಿಗೆ ಮೇವು ನೀರಿಲ್ಲದಂತಾಗಿದೆ. ಈ ಬಗ್ಗೆ ಯೋಚಿಸದೆ ಅಧಿಕಾರಕ್ಕಾಗಿ ಮಾಡುತ್ತಿರುವ ಕುತಂತ್ರ ಖಂಡನೀಯ ಎಂದರು. ಈತ ವಿರೋಧ ಪಕ್ಷದವರು ಅಧಿಕಾರ ಹಿಡಿಯಲು ರೆಸಾರ್ಟ್ಗೆ ಹೋಗಿದ್ದಾರೆ. ಸರ್ಕಾರ ಉಳಿಸಿಕೊಳ್ಳಲು ಮಿಶ್ರ ಪಕ್ಷಗಳ ನಾಯಕರು ಸಹ ರೆಸಾರ್ಟ್ ವಾಸಕ್ಕೆ ಮುಂದಾಗಿದ್ದಾರೆ. ಇವರಿಗೆ ಜನಹಿತ ಬೇಕಾಗಿಲ್ಲ, ಕೇವಲ ಸ್ಥಾನಮಾನಕ್ಕಾಗಿ ನೀಚ ಕೆಲಸಕ್ಕೆ ಇಳಿತಿದ್ದಾರೆ. ಈ ಕೂಡಲೇ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ರಾಜ್ಯದಲ್ಲಿನ ಜನರ ರೈತರ ಕಷ್ಟ ಅರಿತು ಕಾರ್ಯಕ್ರಮ ರೂಪಿಸಿ ಅನುಷ್ಠಾನಕ್ಕೆ ಮುಂದಾಗಬೇಕು. ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಅದಕ್ಕೆ ತಲೆ ಕೆಡಿಸ್ಕೊಂಡಲೇ ಅಧಿಕಾರನ ಪಡೀಲಿಕ್ಕೆ ವಿರೋಧ ಪಕ್ಷ ಮತ್ತೆ ಅಧಿಕಾರನ ಉಳಿಸ್ಕೊಳ್ಲಿಕ್ಕೆ ಆಡಳಿತ ಪಕ್ಷದ ಶಾಸಕರು ರೆಸಾರ್ಟ್ ರಾಜಕಾರಣ ಮಾಡ್ತಾ ಇದ್ದಾರೆ. ಇದು ತುಂಬಾ ಅತ್ಯಂತ ಖಂಡನೀಯವಾಗಿರುವಂತದ್ದು. ಏಕೆಂತಂದ್ರೆ ಇವತ್ತು ಮತ ಆಗ್ತಂತ ಜನ ತಮ್ಮ ಕೆನ್ನೆಗಳಿಗೆ ತಾವೇ ಹುಡುಕಬೇಕಾದಂತಹ ಸನ್ನಿವೇಶನ ಸೃಷ್ಟಿ ಮಾಡಿದೆ ರಾಜ್ಯದಲ್ಲಿ. ಏನು ಜನಪರ ಕೆಲಸಗಳನ್ನ ಮಾಡ್ತೀವಿ, ನಮ್ಮನ್ನು ಶಾಸಕ ಸ್ಥಾನಕ್ಕೆ ಆಯ್ಕೆ ಮಾಡಿ ಅಂತ ಕೇವಲ 1-8 ತಿಂಗಳ ಹಿಂದೆ ಪ್ರತಿಜ್ಞೆ ಮಾಡಿದಂಥ, ವಿಧಾನಸೌಧದಲ್ಲಿ ಸೇರಿಕೊಂಡಂಥ ಜನ ತಮ್ಮ ಕೇವಲ ಸ್ಥಾನಮಾನಗಳಿಗೆ ಹೋರಾಟ ಮಾಡ್ತಾರೆ ಅಂತದ್ದು, ಮತ್ತೆ ಸಂದರ್ಭ ರಾಜಕಾರಣ ಮಾಡಿಕೊಂಡು ರೆಸಾರ್ಟ್ನಲ್ಲಿ ಸೇರಿಕೊಂಡು ಜನ ಸಂಕಷ್ಟಗಳನ್ನ ತಿರಸ್ಕರಿಸಿರೋ ಅಂಥದ್ದಕ್ಕೆ ನಾವು ಅತ್ಯಂತ ಖಂಡನೀಯ ಮಾಡ್ತಾ ಒಂದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ಅಖಿಲ ಭಾರತ ಕಿಸಾನ್ ಸಂಘರ್ಷ ಸಮಿತಿ ವತಿಯಿಂದ ಇಂದು ತುಮಕೂರು ಜಿಲ್ಲೆಯಲ್ಲಿ ಹೋರಾಟ ಪ್ರಾರಂಭಿಸಿ ರಾಜಕಾರಣ ನಿಲ್ಲಿಸಿ ಬರ ಕಾಮಗಾರಿಗಳನ್ನ ಪ್ರಾರಂಭ ಮಾಡಬೇಕು. ಜನ ಜಾನುವಾರುಗಳಿಗೆ ಕುಡಿಯೋ ನೀರು, ಮೇವು, ಗೋಶಾಲೆಗಳನ್ನ ಪ್ರಾರಂಭಿಸಬೇಕು. ಜಿಲ್ಲೆಯಲ್ಲಿ ಉಣಕ್ತಿರೋ ಅಂತ ತೆಂಗು, ಅಡಿಕೆ, ಬಾಳೆ ಮುಂತಾದ ಕೃಷಿ ಉತ್ಪನ್ನಗಳ ಖರ್ಚು ಹೆಚ್ಚಾಗಿ ಸಂಕಷ್ಟಕ್ಕೆ ರೈತ ದುಡಿದಾನೆ, ಅದನ್ನ ಒಳ್ಳೆ ಒಂದು ಪರಿಹಾರದ ನಷ್ಟ ಪರಿಹಾರನ ಕಟ್ಕೊಡ್ಬೇಕು. ಅದೇ ರೀತಿಯಲ್ಲಿ ಜಿಲ್ಲೆಗೆ ಸಮಗ್ರ ನೀರಾವರಿ ಯೋಜನೆ ಜಾರಿ ಮಾಡಬೇಕು. ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿಯನ್ನು ಜಾರಿ ಮಾಡಿ ಕೃಷಿ ಮತ್ತು ರೈತರನ್ನ ಉಳಿಸಬೇಕು ಅಂತ ಮುಂತಾದ ಬೇಡಿಕೆಗಳನ್ನ ಇಟ್ಟು ಇವತ್ತು ಹೋರಾಟ ಮಾಡಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ರೈತ ಸಂಘ ಮತ್ತು ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಗೋವಿಂದರಾಜ, ಅಜ್ಜಪ್ಪ ಇನ್ನಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ರಾಮತರಂತರ ಸುದ್ದಿ ಮುಂದುವರಿಯುತ್ತ. ಮಹಾಯೋಗಿ ವೇಮನವರ ವಿಚಾರಧಾರೆಯನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಂಸದ ಮುದ್ದಮ್ಮೇಗೌಡರು ಕರೆ ನೀಡಿದರು.
ವಚನ ಮೂಲಕ ಸಮಾಜ ಸುಧಾರಣೆಗಾಗಿ ವೇಮನವರು ಮುಂದಾಗಿದ್ದರೆಂದು ಸಂಸದ ಎಸ್ವಿ ಮುದ್ದನವೇಗೌಡರು ಹೇಳಿದರು. ತುಮಕೂರಿನ ಕನ್ನಡ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾರೆಡ್ಡಿ ಜನಸಂಘ ಇವರ ಆಶ್ರಯದಲ್ಲಿ ಮಹಾಯೋಗಿ ವೇಮನವರ ಜಯಂತಿಯನ್ನು ಉದ್ಘಾಟಿಸಿ ಮಾತನಾಡಿದರು. ಮಹಾಯೋಗಿ ವೇಮನವರ ವಿಚಾರಧಾರೆಯನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಹೇಳಿ ಆಂಧ್ರ ಮತ್ತು ಕರ್ನಾಟಕ ಎರಡೂ ರಾಜ್ಯಗಳು ನಮ್ಮ ಸಂಸ್ಕೃತಿ ಪರಂಪರೆಗಳು ಒಂದಾಗಿದೆ ಎಂದು ಹೇಳಿದರು. 15ನೇ ಶತಮಾನದ ಆದಿಕವಿ ವೇಮನವರು ಸರ್ವಜ್ಞರವರಂತೆ ವಚನಗಳನ್ನು ಹೇಳುತ್ತಾ ಸಮಾಜ ಸುಧಾರಣೆಗೆ ಮುಂದಾಗುತ್ತಿದ್ದಾರೆಂದು ತಿಳಿಸಿದರು. ಅವರ ಅಮೃತವಾಣಿಗಳಿಂದ ಸಮಾಜವನ್ನು ಸುಧಾರಣೆಗೊಳಿಸತಕ್ಕಂಥ ನಿಟ್ಟಿನಲ್ಲಿ ಇವತ್ತು ವಚನಾಮೃತವನ್ನು ಏನು ಸಮಾಜಕ್ಕೆ ನೀಡಿದರೆ ಅದು ಇವತ್ತಿಗೂ ಕೂಡ 15ನೇ ಶತಮಾನದಲ್ಲಿ ಆ ಮಹಾನ್ ಕವಿ ನೀಡಿದಂತ ವಚನಾಮೃತಗಳು ಇವತ್ತಿಗೂ ಕೂಡ ಪ್ರಸ್ತುತ. ನಾವು ಆಧುನಿಕತೆಯ ತುತ್ತ ತುದಿನಲ್ಲಿ ಇವತ್ತು ವೈಜ್ಞಾನಿಕವಾಗಿ ಸಾಕಷ್ಟು ನಾವು ಸಾಧನೆಯನ್ನ ಮಾಡಿದ್ರೂ ಕೂಡ ಆ ಮಹಾನುಭಾವನ ವಿಚಾರಧಾರೆಗಳು ಏನು ಇವತ್ತು ನಮಗೆ ಲಭ್ಯವಿವೆ ಅದು ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ನಮಗೆ ಮಾರ್ಗದರ್ಶನವನ್ನು ನೀಡತಕ್ಕಂಥ ಚಿಂತನೆಗಳು. ಅದನ್ನ ನಾವು ಏನೋ ಓದಿ ಇನ್ವೆಂಟ್ ಮಾಡಿ ಇನ್ವೆಸ್ಟಿಗೇಟ್ ಮಾಡಿ ಅವ್ರು ನಮಗೆ ತಿಳಿಸಿದ್ದಲ್ಲ, ಸಾಮಾನ್ಯ ಪ್ರಜ್ಞೆ, ಕಾಮನ್ ಸೆನ್ಸ್, ಜನರಲ್ ನಾಲೆಡ್ಜ್ ಅಂತ ಏನಂತೀವಿ, ಅದರಲ್ಲಿ ಅವರು ನಮಗೆ ಅನೇಕ ಸಂದೇಶಗಳನ್ನ ತಮ್ಮ ವಚನಾಮೃತಗಳಿಂದ ಅವರು ನಮಗೆ ನೀಡಿದ್ದಾರೆ. ಮತ್ತು ತೆಲುಗು ಮತ್ತೆ ಕನ್ನಡದ ಮಧ್ಯೆ ಬಹಳ ವ್ಯತ್ಯಾಸಗಳಿಲ್ಲ. ಆಂಧ್ರಪ್ರದೇಶ ಮತ್ತೆ ಕನ್ನಡ ಕರ್ನಾಟಕ ನಮ್ಮ ಭಾಷೆ ಮೇಲ್ನೋಟಕ್ಕೆ ನೋಡಿದ್ರು ಕೂಡ ನಾವು ತೆಲುಗಿನ ಓದ್ಬಿಡ್ಬೋದು ಸರಿತಾಗಿ, ಅಲ್ಪ ಸ್ವಲ್ಪ ವ್ಯತ್ಯಾಸ ಕಂಡ್ರೂ ಕೂಡ ಸುಲಭನಾಗಿ ನಾವು ಓದಲಿಕ್ಕೆ ಸಾಧ್ಯ ಇದೆ. ದಿವ್ಯಾರೆಡ್ಡಿ ಮತ್ತು ವರ್ಷರವರನ್ನ ಪ್ರತಿಭಾ ಪುರಸ್ಕಾರ ಮಾಡಿ ಗೌರವಿಸಲಾಯಿತು. ಗೋವಿಂದಾರೆಡ್ಡಿ, ಕೃಷ್ಣಾರೆಡ್ಡಿ, ಎಸ್ಕೆರೆಡ್ಡಿ, ವೆಂಕಟರಂಗಾರೆಡ್ಡಿ ಸೇರಿದಂತೆ ಹಲವರನ್ನ ಸನ್ಮಾನಿಸಲಾಯಿತು. ತುಮಕೂರು ವಿವಿಯ ಪ್ರಾಧ್ಯಾಪಕ ಪ್ರೊಫೆಸರ್ ವೆಂಕಟರೆಡ್ಡಿ ರಾಮರೆಡ್ಡಿರವರು ಉಪನ್ಯಾಸ ನೀಡಿದರು. ಜಿಲ್ಲಾರೆಡ್ಡಿ ಸಂಘದ ಅಧ್ಯಕ್ಷ ಕೆ ಶ್ರೀನಿವಾಸ ರೆಡ್ಡಿ ಅಧ್ಯಕ್ಷತೆ ವಹಿಸಿದರು. ಮಹಾನಗರ ಪಾಲಿಕೆ ಡಾ ನಾಗೇಶ್ ಕುಮಾರ್, ಕನ್ನಡ ಮತ್ತು ಸಂಸ್ಕೃತಿ ಸಹಾಯಕ ನಿರ್ದೇಶಕ ಬಸವರಾಜ ಅಪ್ಪಿನಕಟ್ಟೆ, ನಿವೃತ್ತ ಪ್ರಾಂಶುಪಾಲ ವೈಎಂ ರೆಡ್ಡಿ ಮತ್ತಿತರರು ಪಾಲ್ಗೊಂಡಿದ್ದರು. ಅರಸೀಕೆರೆ ಬಳಿ ಚಿರತೆ ಬೋನಿಗೆ ಬಿದ್ದಿದ್ದರಿಂದ ಜನತೆ ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟಿದ್ದಾರೆ. ಆಹಾರವನ್ನ ಹುಡುಕಿ ಬಂದ ಚಿರತೆಯೊಂದು ಅರಣ್ಯ ಇಲಾಖೆ ಬಿಟ್ಟಿದ್ದ ಬೋನಿಗೆ ಬಿದ್ದಿರುವ ಘಟನೆ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನಲ್ಲಿ ನಡೆದಿದೆ. ಅರಸೀಕೆರೆ ತಾಲೂಕಿನ ಜಾವಗಲ್ ಸಮೀಪದ ಕಚ್ಚಿಕಟ್ಟ ಗ್ರಾಮದಲ್ಲಿ ಹೆಣ್ಣು ಚಿರತೆಯೊಂದು ಬೋನಿಗೆ ಬಿದ್ದಿದೆ. ಬಹುತೇಕ ಚಿರತೆಗಳು ಕುರುಚಲು ಹಾಗೂ ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸವಿರುತ್ತವೆ. ಅಂತಹ ಪ್ರದೇಶದಲ್ಲಿ ಅಂದರೆ ಅರಸೀಕೆರೆ ಹಾಗೂ ಹೊಳೆ ನರಸೀಪುರ ತಾಲೂಕಿನ ಕೆಲ ಭಾಗಗಳಲ್ಲಿ ವಿದ್ಯುತ್ ಉತ್ಪಾದನೆಗಾಗಿ ಗಾಳಿ ಯಂತ್ರಗಳನ್ನು ಅಳವಡಿಕೆ ಮಾಡಿರುವುದರಿಂದ ಅದರ ಶಬ್ದಕ್ಕೆ ಚಿರತೆಗಳು ಹೆದರಿ ನಾಡಿನತ್ತ ಬರುತ್ತಿವೆ. ಸಾಮಾನ್ಯವಾಗಿ ಅರಸೀಕೆರೆ ಭಾಗದಲ್ಲಿ ಕರಡಿಗಳು ಹೆಚ್ಚಾಗಿ ಕಾಣಬಹುದಾಗಿದ್ದು ಕಳೆದ ಒಂದೆರಡು ವಾರಗಳಿಂದ ಜಾವಕಲ್, ಕೆರೆಕೋಡಿಹಳ್ಳಿ, ಬೆಳವಾಡಿ, ಕಾಚಿಗಟ್, ಗಂಗೂರು, ಅರಕೆರೆ ಭಾಗಗಳಲ್ಲಿ ಮರಿಗಳ ಸಮೇತ ಮೂರ್ನಾಲ್ಕು ಚಿರತೆ ಕಾಣಿಸಿಕೊಂಡಿತು. ಇವಾಗಲೇ ಸುತ್ತಮುತ್ತಲಿನ ಗ್ರಾಮಸ್ಥರು ಅರಣ್ಯ ಇಲಾಖೆಯ ಗಮನಕ್ಕೆ ತಂದಿದ್ರು. ಸಾರ್ವಜನಿಕರ ಹಿತದೃಷ್ಟಿಯಿಂದ ಎಚ್ಚೆತ್ತ ಅರಣ್ಯ ಇಲಾಖೆ ಕಳೆದ ವಾರ ಕಚ್ಚಿಗಟ್ಟದ ಹೊರಭಾಗದ ಗುಡ್ಡಕಾಡು ಪ್ರದೇಶದ ಸಮೀಪವಿರುವ ರಾಜಶೇಖರ್ ಎಂಬುವರ ತೋಟದಲ್ಲಿ ಬೋನೊಂದನ್ನು ಇಡಲಾಗಿತ್ತು. ನಿನ್ನೆ ಆಹಾರವನ್ನ ಹುಡುಕಿಕೊಂಡು ಬಂದ ಚಿರತೆ ಬೋನಿನಲ್ಲಿ ಇಡಲಾಗಿದ್ದ ನಾಯಿಯನ್ನ ಭೇಟಿಯಾಡಲು ಹೋಗಿ ತಾನೇ ಭೇಟಿಯಾಗಿದೆ. ಇನ್ನು ಬೋನಿಗೆ ಬಿದ್ದಿರುವ ವಿಚಾರವನ್ನ ಅರಣ್ಯ ಇಲಾಖೆಯವರಿಗೆ ತಿಳಿಸಿದ್ದು ಅರಣ್ಯಾಧಿಕಾರಿಗಳು ಇಲಾಖೆಯ ಸಿಬ್ಬಂದಿಗಳ ನೆರವಿನಿಂದ ಇಲಾಖೆ ವಾಹನದಲ್ಲಿ ಕೊಂಡೊಯ್ದು ಬಂಡೀಪುರ ಅರಣ್ಯಕ್ಕೆ ಬಿಡುವುದಾಗಿ ಅಧಿಕಾರಿಗಳು ತಿಳಿಸಿದ್ರು. ನಾಲ್ಕು ಚಿರತೆ ಬಂದು ಏಕ್ ಟುಮ್ ನಮ್ ನಾಯಿ ಅಟ್ಯಾಕ್ ಮಾಡಿದ್ವು. ನಾವು ಏಕ್ ಟುಮ್ ಬಂದು ಈಚೆ ಬಂದು ನಾಲ್ಕು ಹೋಗಿದ್ದು, ನಮ್ ದನ ಕಟಕ್ ಕಷ್ಟ ಆಗ್ತೈತೆ, ತಿರ್ಗಡಕ್ ಕಷ್ಟ ಆಗ್ತೈತೆ, ಇಲ್ಲಿ ಜನಗಳಿಗೆ ಎಲ್ಲದಕ್ಕೂ ತೊಂದರೆ ಆಗ್ತೈತೆ. ಇದ್ರ ಬಗ್ಗೆ ಯಾರು ಗಮನ ತಗೊಂತ ಇಲ್ಲ. ಇಷ್ಟಿನ ಮಂಟ ಬಂದ್ ಕೇಳಿದ್ರೆ ಅವತ್ತು ಬೋನ್ ಇಟ್ಟೋದ್ರು, 15 ಆಯ್ತು ಬೋನ್ ಇಟ್ಟು ಹೋಗಿ, ಇವತ್ತಿನವರೆಗೂ ಬೋನ್ ಬಡ್ಡಿ ಬಂದಿಲ್ಲ. ಏನಾಯ್ತು ಏನ್ ಬಿಟ್ಟಿದ್ದಾರೆ ಯಾರು ಕೇಳಿಲ್ಲ. ನಾವು ಆ ಬೋನ್ ಇಂದ ಇಲ್ಲಿ ಬೇರೆ ಕಡೆ ಸಿಪ್ ಮಾಡಿ ಇವತ್ತು ನಾವು ಚಿರತೆ ಕೆಡಿದ್ವಿ ಸರ್. ಒಟ್ಟಿಗೆ ಗ್ರಾಮಸ್ಥರು ಸೇರಿ ನಾವು ಮಾಡಿದ್ವಿ. ಡಿಪಾರ್ಟ್ಮೆಂಟ್ ಯಾರು ಬಂದಿಲ್ಲ ಒಟ್ಟಿಗೆ, ಇದು ನಾವೇ ಇಟ್ಟು ತಂದು ಇಲ್ಲಿ ಕೆಡಿಲ್ಲ ಸರ್. ಅವ್ರು ಇಟ್ಟಿರೋ ಜಾಗ ಬಿದ್ದಿರಲಿಲ್ಲ. ನಾವು ಬಂದು ಚೇಂಜ್ ಮಾಡಿದ್ವು, ಬಂದು ಇವತ್ತು ಬರ್ತೀವಿ ನಾಳೆ ಬರ್ತೀವಿ ಅಂದ್ರೆ ಬರ್ನೇ ಇಲ್ಲ ಸರ್. ಹಂಗಾಗಿ ನಾವೇ ಚೇಂಜ್ ಮಾಡಿದ್ವು. ಕುಣಿಗಲ್ನಲ್ಲಿ ಸಿದ್ಧಗಂಗಾ ಶ್ರೀಗಳ ಆರೋಗ್ಯ ವೃದ್ಧಿಗಾಗಿ ಗ್ರಾಮ ದೇವತೆ ದೇವಾಲಯದಲ್ಲಿ ಕರವೇ ಘಟಕದ ಪದಾಧಿಕಾರಿಗಳು ವಿಶೇಷ ಪೂಜೆ ನೆರವೇರಿಸಿದ್ರು. ರಾಜ್ಯ ಸೇರಿದಂತೆ ರಾಷ್ಟೀಯ ಇತಿಹಾಸದಲ್ಲಿ ಯಾವುದೇ ಸಂತರು ಮಾಡಿದ ಮಹಾನ್ ಸಾಧನೆಯನ್ನ ತ್ರಿವಿಧ ದಾಸೋಹಿ ಡಾ ಶಿವಕುಮಾರ ಸ್ವಾಮೀಜಿ ಮಾಡಿದ್ದಾರೆ. ಅವರ ಸೇವೆ ನಾಡಿಗೆ ರಾಷ್ಟಕ್ಕೆ ಮತ್ತಷ್ಟು ಅಗತ್ಯವಾಗಿದೆ. ಅವರು ಪವಾಡ ಪುರುಷರು. ಕೇಂದ್ರ ಸರ್ಕಾರ ತಡ ಮಾಡದೆ ಸಿದ್ಧಗಂಗಾ ಶ್ರೀಗಳಿಗೆ ಭಾರತರತ್ನ ನೀಡಬೇಕೆಂದು ತಾಲೂಕು ಕರವೇ ಘಟಕದ ಪದಾಧಿಕಾರಿಗಳು ಆಗ್ರಹಿಸಿದರು.
ಕುಡಿಗಲ್ನಲ್ಲಿ ಶನಿವಾರ ತಾಲೂಕು ಕರವೇ ಘಟಕ ಹಮ್ಮಿಕೊಂಡಿದ್ದ ನರ್ತನಪುರ ಹಬ್ಬಕ್ಕೆ ಚಾಲನೆ ನೀಡುವ ಮುನ್ನ ಸಿದ್ದಗಂಗಾ ಶ್ರೀಗಳ ಆರೋಗ್ಯ ವೃದ್ಧಿಗಾಗಿ ಪಟ್ಟಣದ ಗ್ರಾಮ ದೇವತೆ ದೇವಾಲಯದಲ್ಲಿ ವಿಶೇಷ ಪೂಜೆ ನೆರವೇರಿಸಿದರು. ಈ ವೇಳೆ ಕರವೇ ವಕ್ತಾರ ಮಾರ್ತಿ ಮಾತನಾಡಿ, ಸಿದ್ದಗಂಗಾ ಶ್ರೀಗಳು ಅಕ್ಷರಶಃ ನಡೆದಾಡುವ ದೇವರೇ ಆಗಿದ್ದಾರೆ. ಅವರು ಪವಾಡ ಪುರುಷರ ಸಾಲಿಗೆ ಸೇರಿದ್ದು ಇತ್ತೀಚೆಗೆ ನಡೆದಾಡುತ್ತಿರುವ ಹಲವು ವಿದ್ಯಮಾನಗಳೇ ಸಾಕ್ಷಿಯಾಗಿವೆ. ಇಡೀ ರಾಜ್ಯ ರಾಷ್ಟದಲ್ಲಿ ಯಾವುದೇ ಸಂತರು ಮಾಡದೆ ಸಾಧನೆಯನ್ನ ಶ್ರೀಗಳು ಮಾಡಿದ್ದಾರೆ. ಇಲ್ಲಿಯವರೆಗೂ ಅವರ ಸೇವೆ ಗುರುತಿಸಿ ಭಾರತರತ್ನ ನೀಡದೆ ಇರುವುದು ನಿಜಕ್ಕೂ ಬೇಸರ ಎದುರು. ಭಾರತರತ್ನ ಪ್ರಶಸ್ತಿ ಶ್ರೀಗಳಿಗೆ ಕೊಡಮಾಡಿದ್ದಲ್ಲಿ ಅದರಿಂದ ಭಾರತರತ್ನ ಪ್ರಶಸ್ತಿಗೆ ಗರಿಮೆ ಸಿಗುತ್ತದೆ ಎಂಬುದರಲ್ಲಿ ಅನುಮಾನವೇ ಇಲ್ಲ. ಕೇಂದ್ರ ಸರ್ಕಾರ ಈ ವಿಷಯದಲ್ಲಿ ತಡ ಮಾಡದೆ ಅಗತ್ಯ ಕ್ರಮ ಕೈಗೊಳ್ಳಬೇಕಿದೆ. ಕನ್ನಡ ನಾಡಿನ ನೆಲದಲ್ಲಿ ಇಂತಹ ಸಾಧನೆ ಮಾಡಿರುವ ಕಾಯಕಯೋಗಿ ಇರುವುದು ನಮ್ಮೆಲ್ಲರ ಭಾಗ್ಯ ಎಂದರು. ಆರೋಗ್ಯದಲ್ಲಿ ಚೇತರಿಕೆ ಕಾಣಲಿ ಅಂತ ಹೇಳಿ ಅಮ್ಮನವರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ವಿಶೇಷವಾಗಿ ಇವತ್ತು ಕನ್ನಡ ನಿತ್ಯೋತ್ಸವ ಸಂದರ್ಭದಲ್ಲಿ ಪೂಜೆಯನ್ನು ಸಲ್ಲಿಸಿದ್ದೇವೆ. ವಿದ್ಯಾದಾನ ಅನ್ನದಾನದ ಮೂಲಕ ಧಾರ್ಮಿಕ ಕ್ಷೇತ್ರದಲ್ಲಿ ದಾಸೋಹದ ತ್ರಿವಿಧ ದಾಸೋಹದ ಮೂಲಕ ಹೆಸರಾದಂಥ ಡಾಕ್ಟರ್ ಶ್ರೀಕುಮಾರ ಮಹಾಸ್ವಾಮಿಗಳ ಸೇವೆ ಈ ನಾಡಿಗೆ ಮತ್ತು ಈ ದೇಶದ ಧಾರ್ಮಿಕ ಕ್ಷೇತ್ರಕ್ಕೆ ಸಾಕಷ್ಟು ಬೇಕಾಗಿದೆ. ಈ ಕೂಡಲೇ ಕೇಂದ್ರ ಸರ್ಕಾರ ಅವರಿಗೆ ಭಾರತರತ್ನವನ್ನು ನೀಡಬೇಕು ಅಂತ ಹೇಳಿ ತಾಲೂಕು ಘಟಕದ ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅವರ ಶ್ರೀಗಳಿಗೆ ಭಾರತರತ್ನವನ್ನು ನೀಡೋದ್ರ ಜೊತೆಯಲ್ಲಿ ಆ ಭಾರತರತ್ನಕ್ಕೆ ಮತ್ತಷ್ಟು ಹಿರಿಮೆ ಗೌರವ ಹೆಚ್ಚಾಗಲಿದೆ. ಹಾಗಾಗಿ ಕೇಂದ್ರ ಸರ್ಕಾರ ಶ್ರೀಗಳಿಗೆ ಭಾರತರತ್ನವನ್ನು ನೀಡಬೇಕು ಅಂತ ಹೇಳಿ ಮತ್ತಷ್ಟು ದಿನಗಳ ಕಾಲ ನಮ್ಮೊಂದಿಗೆ ಶ್ರೀಗಳಿರಲಿ. ಪುರಸಭೆ ಸದಸ್ಯ ಜಗದೀಶ್, ಪ್ರಮುಖರಾದ ಮಂಜುನಾಥ್, ಪ್ರಶಾಂತ್, ದಿನೇಶ್, ದೇವೇಂದ್ರ ಇತರರು ಇದ್ದರು. ಸೋಂಪುರ ಗ್ರಾಮ ಪಂಚಾಯಿತಿಯಲ್ಲಿ ಎಸಿಬಿ ಅಧಿಕಾರಿ ಕೋದಂಡರಾಮು ನೇತೃತ್ವದಲ್ಲಿ ಅಧಿಕಾರಿಗಳು ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಸೋಂಪುರ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಎಸಿಬಿ ಅಧಿಕಾರಿ ಕೋದಂಡರಾಮು ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರಿಗೆ ಅರಿವು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ದಬಸ್ಪೇಟೆಯ ಸೋಂಪುರ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಬೆಂಗಳೂರು ಗ್ರಾಮಾಂತರ ಎಸಿಬಿ ಡಿವೈಎಸ್ಪಿ ಕೋದಂಡರಾಮು ಹಾಗೂ ಎಸಿಬಿ ವೃತ್ತ ನಿರೀಕ್ಷಕ ಕುಮಾರಸ್ವಾಮಿ ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರಿಗೆ ಒಂದು ದಿನದ ಅರಿವು ಹಾಗೂ ಮಾಹಿತಿ ನೀಡುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ನಂತರ ಮಾತನಾಡಿದ ಬೆಂಗಳೂರು ಗ್ರಾಮಾಂತರ ಎಸಿಬಿ ಡಿವೈಎಸ್ಪಿ ಕೋದಂಡರಾಮು, ತಾಲೂಕು ಮಟ್ಟದಿಂದ ನಮ್ಮ ಭ್ರಷ್ಟಾಚಾರ ನಿಗ್ರಹ ದಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಯೂ ಸಹ ಗ್ರಾಮೀಣ ಭಾಗದ ಜನತೆಗೆ ಭ್ರಷ್ಟಾಚಾರದ ವಿರುದ್ದ ಮಾಹಿತಿ ಹಾಗೂ ಅವರು ಕೊಡುವ ಅರ್ಜಿಯನ್ನು ಸ್ವೀಕರಿಸುತ್ತಿದ್ದೇವೆ. ಕಾರ್ಯಕ್ರಮದ ಉದ್ದೇಶ ಸಾರ್ವಜನಿಕರಿಗೆ ಸರ್ಕಾರಿ ಅಧಿಕಾರಿಗಳಿಂದ ಆಗುವ ತೊಂದರೆ, ಸರ್ಕಾರಿ ಕಚೇರಿಗಳಲ್ಲಿ ಸಾರ್ವಜನಿಕರಿಗೆ ಕೆಲಸದ ವಿಳಂಬ ಇವೆಲ್ಲವುದರ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿದಾಗ ಮಾತ್ರ ಭ್ರಷ್ಟಾಚಾರ ನಿರ್ಮೂಲನೆ ಒಂದು ಹಂತಕ್ಕೆ ಬರುತ್ತದೆ ಎಂದರು. ನಂತರ ಮಾತನಾಡಿದ ಬೆಂಗಳೂರು ಗ್ರಾಮಾಂತರ ಎಸಿಬಿ ವೃತ್ತ ನಿರೀಕ್ಷಕ ಕುಮಾರಸ್ವಾಮಿ ಮಾತನಾಡಿ, ನಮ್ಮ ಇಲಾಖೆಯ ದೂರವಾಣಿ ನಂಬರ್ ಅನ್ನು ಪ್ರತಿಯೊಬ್ಬರು ತಮ್ಮ ಬಳಿ ಇಟ್ಟುಕೊಂಡು ಸರ್ಕಾರಿ ಆಸ್ತಿಪಾಸ್ತಿ ನಷ್ಟ, ಸರ್ಕಾರಿ ಅಧಿಕಾರಿಗಳ ಲಂಚ ಬೇಡಿಕೆ ಇವುಗಳ ಬಗ್ಗೆ ಸಾರ್ವಜನಿಕರು ನಮಗೆ ದೂರು ನೀಡಿದಲ್ಲಿ ನಾವು ಕಾರ್ಯಾನ್ಮುಖರಾಗಿ ನಿಮ್ಮ ದೂರುಗಳ ತನಿಖೆ ನಡೆಸುತ್ತೇವೆ. ನಮ್ಮ ಇಲಾಖೆಯಿಂದ ಪ್ರತಿ ತಿಂಗಳು ಹೋಬಳಿಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ದೂರುಗಳನ್ನು ಸ್ವೀಕರಿಸಲಾಗುತ್ತಿದ್ದು ಸಾರ್ವಜನಿಕರು ಈ ಸದುಪಯೋಗ ಬಳಸಿಕೊಂಡು ಭ್ರಷ್ಟಾಚಾರ ನಿರ್ಮೂಲನೆಗೆ ಕೈಜೋಡಿಸಬೇಕು ಎಂದರು. ಸರ್ಕಾರಿ ಅಧಿಕಾರಿಗಳ ಮೇನ್ ಮತ್ತೆ ಈಗ ಸಾಹೇಬ್ ಹೇಳಿದಂಗೆ ಸರ್ಕಾರಿ ಜಾಗ ಇದನ್ನು ಒತ್ತುವರಿ ಮಾಡಿದ್ರು, ಸರ್ಕಾರಕ್ಕೆ ನಷ್ಟ ಉಂಟು ಮಾಡಿದ್ರೆ ಕೊಡೋದಕ್ಕೆ ಆ ಉದ್ದೇಶವಾಗಿ ಆ ಇಲ್ಲೇ ಕಂಪ್ಲೇಂಟ್ ಕೊಡಬಹುದು. ಬೆಂಗಳೂರು ಬರೋ ಕಷ್ಟ ಆಗುತ್ತೆ ಅನ್ನೋದೇ ಅನ್ಕೋಬೋದಿಲ್ಲ. ಇಲ್ಲಿ ಏನಾದ್ರು ಸ್ವಲ್ಪ ಡಿಸ್ಕಷನ್ ಜಾಸ್ತಿ ಇತ್ತು ಅಂದ್ರೆ ನಾವು ಅವರಿಗೆ ಮಾರ್ಗದರ್ಶನ ಕೊಡ್ತೀವಿ, ನಂಬರ್ ಕೊಟ್ಬಿಟ್ಟು ನಾವು ಅಲ್ಲಿಗೆ ಕಳ್ಸ್ಕೊಡ್ತೀವಿ. ಆದ್ರೆ ಯಾರಾದ್ರು ದೂರು ಕೊಡೋದು ಇತ್ತು ಅಂದ್ರೆ ನಾವು ಮುಗಿದ ಮೇಲೆ ಇಲ್ಲ ಸಪೋರ್ಟ್ ಏನ್ ಮಾಡ್ತೀವಿ ಇವರೆಲ್ಲ ಇಲ್ಲ ಅನ್ನೋದ್ರೆ ಯಾರು. ಈ ಸಂದರ್ಭದಲ್ಲಿ ಸೋಂಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೆಂಕಟ ಲಕ್ಷ್ಮಮ್ಮ, ಪಿಡಿಪೋ ದಿನೇಶ್, ಸದಸ್ಯರುಗಳಾದ ಶ್ರೀನಿವಾಸ ಮೂರ್ತಿ, ಚಂದ್ರಣ್ಣ ಸೇರಿದಂತೆ ಹಲವಾರು ಸಾರ್ವಜನಿಕರು ಉಪಸ್ಥಿತರಿದ್ದರು. ಇಲ್ಲಿಗೆ ಎ ಡಿಜಿಟಲ್ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸಿ ಎ ಡಿಜಿಟಲ್.